ದರ್ಶನವಾನಿ ತೋರಯ ದೇವ ದರ್ಶನವಾನಿ ತೋರಯ ದರ್ಶನವಾನಿ ತೋರಯ ದೇವ ದರ್ಶನವಾನಿ ತೋರಯ ಪಾಂಡವರೈವರ ಪ್ರಾಣವು ನೀನು ಜೀವವು ನೀನೆಂದು ನಂಬಿದೆ ನಯ್ಯ ಜೀವವು ನೀನೆಂದು ನಂಬಿದೆ ನಯ್ಯ ಕರುನಾಡು ಕೃಪೆ ತೋರಿ ಕನಿಕರಿಸೋ ದೇವ ಕರುನಾಡು ಕೃಪೆ ತೋರಿ ಕನಿಕರಿಸೋ ದೇವ ದರ್ಶನವಾನಿ ತೋರಯ ದೇವ ದರ್ಶನವಾನಿ ತೋರಯ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂದಿರುಗಿದರು. ಪರಮಾತ್ಮನ ಕರುಣೆಯೋ ಇನ್ನೂ ನಮ್ಮ ಮೇಲೆ ಬಾರಲೇ ಇಲ್ಲವಲ್ಲ. ಇರಲಿ, ನಾನೀಗಲೇ ದ್ವಾರಕೆಗೆ ಹೋಗಿ ನನ್ನ ಪ್ರಾಣಸಖನನ್ನು ನೋಡುವೆನು. ಅರಣ್ಯವಾಸವ ಆಜ್ಞಾನುಸಾರದಿ ಅರಣ್ಯವಾಸವ ಅವರ ಆಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವ ಆನಂದದಿ ನಾವು ಕಳೆದೆವು ದೇವ ಪಾಮರರಾದ ಪಾಂಡವರಿಗೆ ಪಾಮರರಾದ ಪಾಂಡವರಿಗೆ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುನಾಳು ಕೃಪೆ ತೋರಿ ಕನಿಕರಿಸೋ ದೇವ ಕರುನಾಳು ಕೃಪೆ ತೋರಿ ಕನಿಕರಿಸೋ ದೇವ ದರ್ಶನವಾನಿ ತೋರಯ ದೇವ ದರ್ಶನವಾನಿ ತೋರಯ ದರ್ಶನವಾನಿ ತೋರಯ ದೇವ ದರ್ಶನವಾನಿ ತೋರಯ
ಮನದಿನ ತೆರಳುವೆ ದ್ವಾರಕ ನಗರಕ್ಕೆ, ಮನದಿನ ತೆರಳುವೆ ದ್ವಾರಕ ನಗರಕ್ಕೆ. ಕುರುಪೋಂಡವರಳು ಸಿದ್ಧತೆ ಗಂಡಿಗ ಯುದ್ಧದ ಸುದ್ದಿಯ ಸಿದ್ಧದಲ್ಲರೆ. ಕುರುಪೋಂಡವರಳು ಸಿದ್ಧತೆ ಗಂಡಿಗ ಯುದ್ಧದ ಸುದ್ದಿಯ ಸಿದ್ಧದಲ್ಲರೆ. ನಂದ ಗೋಪ ಶ್ರೀಕೃಷ್ಣನ ಸಹಿತ ಸಹಾಯವನ್ನು ಮಾಡಲು ನಂದ ಗೋಪ ಶ್ರೀಕೃಷ್ಣನ ಸಹಿತ ರಾಮನ ಸಹಾಯ ಪಡೆಯ ಹೊರದಿನ ತೆರಳುವೆ ದ್ವಾರಕ ನಗರಕ್ಕೆ, ಹೊರದಿನ ತೆರಳುವೆ ದ್ವಾರಕ ನಗರಕ್ಕೆ. ಪದಮ ಭೀಮನ ವಧಿಸಲು ವಿಧ ವಿಧ ಪ್ರಯೋಗ ಬೆಸಗಿದರು. ಹನುಮ ಭೀಮನ ವಧಿಸಲು ವಿಧ ವಿಧ ಪ್ರಯೋಗ ಬೆಸಗಿದರು. ಕಲಿಮನವನ್ನು ಎಡಗೆಡದೆ ಮನಕರಿಯಂತೆಯ ಕೊಂಬಿಹನು. ಕಲಿಮನವನ್ನು ಎಡಗೆಡದೆ ಮನಕರಿಯಂತೆಯ ಕೊಂಬಿಹನು. ಮಾನವನ ಬಲದಿ ಮರವ ಮನಂದ ಪಾಂಡವರ ಪಟವ. ಮಾನವನ ಬಲದಿ ಮರವ ಮನಂದ ಪಾಂಡವರ ಪಟವ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು, ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಹೊರದಿನ ತೆರಳುವೆ ದ್ವಾರಕ ನಗರಕ್ಕೆ, ಹೊರದಿನ ತೆರಳುವೆ ದ್ವಾರಕ ನಗರಕ್ಕೆ. ನಮಗೂ ಆ ಪಾಂಡವರಿಗೂ ಯುದ್ಧವು ಪ್ರಾರಂಭವಾಗಿರುವುದು. ಆದ್ದರಿಂದ ಶ್ರೀಕೃಷ್ಣ ಬಲರಾಮರ ಸಹಾಯವನ್ನು ಬೇಡಲು ನಾನೀಗಲೇ ದ್ವಾರಕ್ಕೆ ಹೋಗುವೆನು. ನನಗಿಂತ ಮೊದಲೇ ಆ ಅರ್ಜುನನು ಹೊರಟ ವಿಚಾರ ತಿಳಿಯಿತು. ಹಾಗೆಂದಿಗೂ ಸಾಧ್ಯವಿಲ್ಲ. ಅವನಿಗಿಂತ ಮೊದಲು ನಾನೇ ಹೋಗಿ ಶ್ರೀಕೃಷ್ಣ ಬಲರಾಮರ ಸಹಾಯವನ್ನು ಪಡೆಯುವೆನು. ನನಗೇನಾದರೂ ಆ ಯಾದವರಾಜನ ಸೈನ್ಯವು ದೊರೆತರೆ, ಯಾದವರಾಜನ ಸೈನ್ಯವು ದೊರೆತ ಸುಲಭದ ಮಣಿಸುವ ಶತ್ರುಗಳ, ಯಾದವರಾಜನ ಸೈನ್ಯವು ದೊರೆತ ಸುಲಭದ ಮಣಿಸುವ ಶತ್ರುಗಳ. ರಾಮರಮಣನು ಜನ್ಮನಾದ ರಾಮ ದೈವ ಭೀಮನ, ರಾಮರಮಣನು ಜನ್ಮನಾದ ರಾಮ ದೈವ ಭೀಮನ. ಮಧ್ಯಮ ಪಾಂಡವ ಪೋತನ ಬಲಿತು ಎತ್ತ ಕರ್ಣ ಕಟ್ಟಿಯನ್ನು ಪಡೆದ. ಮಧ್ಯಮ ಪಾಂಡವ ಪೋತನ ಬಲಿಸಲು ಎತ್ತ ಕರ್ಣ ಕಟ್ಟಿಯನ್ನು ಪಡೆವ. ಗುರು ಸಿಂಹಾಸನ ಕೊಳಿತು ನಿರುತವು ಅಳಿಸಲಿ ಕರೆಗೆ ನೋಡುವೆ. ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಅಳಿಸಲಿ ಕರೆಗೆ ನೋಡುವೆ. ಹೊರದಿನ ತೆರಳುವೆ ದ್ವಾರಕ ನಗರಕ್ಕೆ, ಹೊರದಿನ ತೆರಳುವೆ ದ್ವಾರಕ ನಗರಕ್ಕೆ, ಹೊರದಿನ ತೆರಳುವೆ ದ್ವಾರಕ ನಗರಕ್ಕೆ. ಗೋಪಾಲ ಶ್ರೀಲೋಲಾ ಮಾಧವ ಜಯ ಜಯ ವನಮಾಲಾ. ಮಾಧವ ಜಯ ಜಯ ವನಮಾಲಾ. ಗೋಪಾಲ ಪರಮಾತ್ಮ ಯಮುನಾ ನದಿಯ ತೀರ
ಭಕ್ತನು ನಾನು ಕರುಣಿಸಿದಾಯೋ ದೇವ ಗೋಪಾಲ ಶ್ರೀಲೋಲ ಮಾಧವ ಜಯ ಜಯ ವನಮಾಲ ಮಾಧವ ಜಯ ಜಯ ವನಮಾಲ ಗೋಪಾಲ ವಾಸುದೇವ ಭಕ್ತರ ಕಲಹುವ ಕರುಣಾ ಸಿಂಧು ಪರಮಾತ್ಮ ಭಕ್ತರ ಕಲಹುವ ಕರುಣಾ ಸಿಂಧು ನಿತ್ಯ ನಿರ್ಮಲ ರೂಪ ದೀನ ಬಂಧು ನಿತ್ಯ ನಿರ್ಮಲ ರೂಪ ದೀನ ಬಂಧು ಮಾಧವ ನಿನ್ನ ಭಕ್ತನು ನಾನು ಕರುಣಿಸಿದಾಯ ದೇವ ಮಾಧವ ನಿನ್ನ ಭಕ್ತನು ನಾನು ಕರುಣಿಸಿದಾಯ ದೇವ ಮಾಧವ ನಿನ್ನಯ ಭಕ್ತನು ನಾನು ಕರುಣಿಸಿದಾಯ ದೇವ ಪರಮಾತ್ಮ ಮಾಧವ ನಿನ್ನಯ ಭಕ್ತನು ನಾನು ಕರುಣಿಸಿದಾಯ ದೇವ ಗೋಪಾಲ ಶ್ರೀಲೋಲ ಮಾಧವ ಜಯ ಜಯ ವನಮಾಲ ಮಾಧವ ಜಯ ಜಯ ವನಮಾಲ ಗೋಪಾಲ ಶ್ರೀಕೃಷ್ಣ ಪರಮಾತ್ಮನು ಯೋಗ ನಿದ್ರೆಯಲ್ಲಿರುವನು ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆನು ಎಷ್ಟು ಭವ್ಯವಾಗಿರುವುದು ಈ ದ್ವಾರಕಾ ನಗರ ಭವ್ಯವಾಗಿದೆ ದ್ವಾರಕಾ ನಗರ ಭವ್ಯವಾಗಿದೆ ದ್ವಾರಕಾ ನಗರ ಭವ್ಯವಾಗಿದೆ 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 ದ್ವಾರಕಾ ನಗರ ನೋಡಿದ ರಕ್ತ ಚಿತ್ರ ವಿಚಿತ್ರ ದಿಹ ಭವನವ ಎತ್ತ ನೋಡಿದ ರಕ್ತ ಚಿತ್ರ ವಿಚಿತ್ರ ದಿಹ ಭವನವ ಕನ್ನೆ ಊರ್ವಶಿ ಎನ್ನೆ ವಾಲು ಶಿಲಾಮಾಲಯ ರಂಧವ ಕನ್ನೆ ಊರ್ವಶಿ ಎನ್ನೆ ವಾಲು ಶಿಲಾಮಾಲಯ ರಂಧವ ಭವ್ಯವಾಗಿದೆ ದ್ವಾರಕ ನಗರ ಭವ್ಯವಾಗಿದೆ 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 ದ್ವಾರಕ ನಗರ ಮುತ್ತು ರತ್ನದ ತರಿಲು ತೋರಣ ತೋಲು ಗೊಂಬದ ಸೊಬಗಿದೆ ಮುತ್ತು ರತ್ನದ ತರಿಲು ತೋರಣ ತೋಲು ಗೊಂಬದ ಸೊಬಗಿದು ದೇವಲೋಕವ ತೋರಿಸುವುದು ನನ್ನ ಗೋಪನ ಭವನವು ದೇವಲೋಕವ ತೋರಿಸುವುದು ನನ್ನ ಗೋಪನ ಭವನವು ಭವ್ಯವಾಗಿದೆ ದ್ವಾರಕ ನಗರ ಭವ್ಯವಾಗಿದೆ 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 ದ್ವಾರಕ ನಗರ ಏನಿ ಶಿಲಾಬಾಲರಿಯ ಸೌಂದರ್ಯ ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕೆತ್ತಲ್ಪಟ್ಟ ಸೋಲುಗಂಬನ ಸೊಬಗು ದೃಷ್ಟಿ ಬೀಡಿದೊರೆ ಚಿತ್ತ ಚಾಂಚಲ್ಯವೆನಿಸುವ ಮಧುರ ಮೀಲಗಳ ಮಿಲನ ಒಮ್ಮೆ ನೋಡಿದರೆ ಮತ್ತೊಮ್ಮೆ ಮತ್ತೊಮ್ಮೆ ನೋಡಿದರೆ ಮಗದೊಮ್ಮೆ ನೋಡಬೇಕೆಂಬುವ ಬಯಕೆ ಸುರರೋಜ್ಯವನ್ನೇ ನೋಶಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ ಇದನ್ನೇನು ವಿಶ್ವಕರ್ಮನು ಸೃಷ್ಟಿಸಿದ ಕಲಾಭವನವು ಅಥವಾ ಈ ಕಪಟಿ ಕೃಷ್ಣನ ಕುಟಿಲ ಮಾಯಾಲೋಕವು ಏನಿ ಶಿಲಾಬಾಲರ ಸೌಂದರ್ಯ ದೇವಲೋಕದಿಂದ ಇಳಿದು ಬಂದ ಅಪ್ಸರಂತೆ ಕಾಣುತ್ತಿರುವರಲ್ಲ
ಮಿಂಚಿನಂತೆ ತಳತಳನೆ ಹೊಳೆಯುವ ನಯನಗಳು, ಸಂಪಿಗೆ ಸಳಿನಂತಹ ನಾಸಿಕ, ತೊಂಡೆ ಹಣ್ಣಿನಂತಹ ಅದರಗಳು, ಬಳ್ಳಿಯಂತೆ ಬೆಳಕುವ ನಡುವು, ಮಧುಚಂದ್ರನನ್ನೇ ಮೋಹಿಸುವ ಮಂದಹಾಸ. ಇವರನ್ನು ನೋಡಿದರೆ ನಾನು ಸಾರಿ ಬಿಗಿದ ಬಲೆ ಎಂಬುವ ಬಯಕೆ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ರಂಗ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವೇಶ್ವರ, ಕೌರವೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗದ ಧೀರ ಪ್ರಚಂಡ ಚೋರ, ರಣರಂಗದ ಧೀರ ಪ್ರಚಂಡ ಚೋರವ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ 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 ಗುರುನಂದನ, ನನಗಂತರ ಭ್ರಾಂತು, ನಾನೇನಾದರೂ ಹಗಲುಗುರಿಸಿಕೊಳ್ಳುತ್ತಿರುವನೆ ಅಥವಾ ನನ್ನ ಬುದ್ಧಿಗೆ ಏನಾದರೂ ಭ್ರಮೆ ಹಿಡಿದೆ? ಭಾವಪರವಶನಾದೆ, ಭಾವಪರವಶನಾದೆ. ನಾನಾಡು ಚಂದ್ರಕುಲ ಚಕ್ರೇಶ್ವರ, ಅಷ್ಟೈಶ್ವರ್ಯ ಸಂಪನ್ನ, ಹಸ್ತಿನಾವತಿಯ ಮಣಿಮುಕುಟ, ಈ ಗೋಂದೋರಿ ಸುಕುಮಾರನ ಸಿರಿ ಸಂಪದಗಳಿಗೆ ಸರಿದೂಗಬಲ್ಲದೆ ಈ ಮಾಧವನರ ಮನೆ ಅದೆಂದಿಗೂ ಸಾಧ್ಯವಿಲ್ಲ. ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡು ಹೋಗುವುದೇ ಒಳ್ಳೆಯದು. ತಾತ್ವಿಕಿ, ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಯೋಗ ನಿದ್ರೆಯಲ್ಲಿರುವನು, ಕ್ಷಣಕಾಲ ವಿಶ್ರಮಿಸಿಕೊಳ್ಳು. ಸಾತ್ವಿಕಿ, ನಮಗೂ ಆ ಪಾಂಡವರಿಗೂ ಯುದ್ಧವು ಪ್ರಾರಂಭವಾಗಿರುವುದು. ಆದ್ದರಿಂದ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ಏಕೆ? ಇದಕ್ಕೆ ಉತ್ತರ ಕೊಡಲು ಸಾಧ್ಯವಿಲ್ಲ. ಏಕೆ? ಏಕೆಂದರೆ ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮನ ಎಲ್ಲಿರುವನು, ನಾವು ಅಲ್ಲಿರುವೇ ಕುರು ರಾಜ. ಸರಿಯಾದ ಮಾತು ಸಾರ್ಥಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಸಮಸ್ತ ಯಾದವ ಸೈನ್ಯವು ನಮಗೆ ಹೊರದಂತೆ. ಸಂದೇಹವೇಕೆ ಕುರುರಾಜ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಆಗಬಹುದು.
ಮೂಲಕ ಬದಡೆಯಲ್ಲಿ ಹಾಗೆಂದಿಗೂ ಸಾಧ್ಯವಿಲ್ಲ. ನನಗೆ ಯೋಗ್ಯವಾದ ಸ್ಥಾನ ಶಿರೋಭಾಗ, ಅಲ್ಲಿಯೇ ಕುಳಿತುಕೊಳ್ಳುವೆನು. ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಪರಮಾತ್ಮ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಹೇ ದೀನನ ಮೊರೆ ಕೇಳಿಸದೆ ಸಲಹುವ ದಾನವ ವೈರಿ ಜನರ ಸಲಹುವ ದಾನವ ವೈರಿ ದಾನವ ಮಾಡ್ಬೇಕು ತೋರೋ ಹರಿಯೇ ವಾಸುದೇವ ದಾನವ ಮಾಡ್ಬೇಕು ತೋರೋ ಹರಿಯೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಕೇಶವನಿನ್ನಯ ನಾಮಾಮೃತವನು ವಾಸುದೇವ ಕೇಶವನಿನ್ನಯ ನಾಮಾಮೃತವನು ನೆನೆಯುತ್ತೆ ನಲೆಯುತ್ತೆ ಈ ನನ್ನ ಜೀವ ನೆನೆಯುತ್ತೆ ನಲೆಯುತ್ತೆ ಈ ನನ್ನ ಜೀವ ಎಂದಿಗೆ ದರುಶನ ನೀಡುವೆ ತಂದೆ ಎಂದಿಗೆ ದರುಶನ ನೀಡುವೆ ತಂದೆ ನಿನ್ನ ನೋಡಲು ನಾ ಓಡೋಡಿ ಬಂದೆ ವಾಸುದೇವ ನಿನ್ನ ನೋಡಲು ನಾ ಓಡೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ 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 ಸಾತ್ಯಕಿ ಸಾತ್ಯಕಿ ಎಲ್ಲಿ ನನ್ನ ಪ್ರಾಣಸಖ ಎಲ್ಲಿಯೇ ನಿನ್ನ ಪ್ರಾಣಸಖ ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯ್ತು ಪಾರ್ಥ. ಏಕೆ ಸಾತ್ಯಕಿ ಏನಾಯಿತು ಅದನ್ನ ಹೇಳಲು ಬಾಯಿಲ್ಲ, ನೀನೇ ನೋಡು. ಓ
ಓಹೋ ದುರ್ಯೋಧನ, ನನಗಿಂತ ಮೊದಲೇ ದ್ವಾರಕೆ ನಿಮ್ಮ ಆಲಸ್ಯ ಪ್ರವೃತ್ತಿಯ ಫಲವಾಗಿ ದುರ್ಯೋಧನನೆಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯ ಪಡೆಯಲು ಬಂದಿರುವನು. ಇದೆಂತಹ ವಿಳಂಬನೆ ಪಾರ್ಥ? ಇದು ವಿಡಂಬನೆಯಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಅಥವಾ ನಾನು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆಯೇ ಬಿದ್ದರೆ ಅದು ನನಗೆ ಆನಂದದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರರು ಹಾಗೂ ಪತ್ನಿ ಪಾಂಚಾಲಿಯ ಸಂಗಡ ಚಿರದಿನಗಳ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವರು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕ್ಕೆ ಹೊರಟೆ ಎಂಬ ವಿಚಾರ ತಿಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದಯ ಬಲದಿಂದ ಮೊದಲು ನಾನಿಲ್ಲಿಗೆ ಬಂದೆನು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು, ಅವರವರ ಭಾವಾನುರೂಪದ ಫಲವು ಅವರಿಗೇ ದೊರಕುವುದು ಸುಯೋಧನ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ನನಗೆ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಾಡಿದರಲ್ಲವೇ ಹಲವು ರಾಜರ ಸಹಾಯವು ದೊರಕುವುದು. ನಾನು ಈ ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಥದಲ್ಲಿ ಕುಳಿತು 4 ಮಾತುಗಳನ್ನು ಕೇಳುವ ಇಚ್ಛೆಯಿಂದ. ನೀನು ಯಾವ ಇಚ್ಛೆಯನ್ನಾದರೂ ಬಾ, ಯಾವ ಸ್ಥಳದಾದರೂ ಕುಳಿತುಕೋ. ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಶೈತ್ಯ ಬಿದ್ದು ಬಂಧುಗಳ ಸಿಕ್ಕಿ ಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ ಸುಯೋಧನ. ಮಧ್ಯಮ ಪಾಂಡವರ ದಮನಿಯಲ್ಲಿ ಅಂದೇ ಪವಿತ್ರವಾದ ರಕ್ತವು ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ. ನಾನು ಕೂಡ ಮರೆತಿಲ್ಲ. ದುರ್ಯೋಧನ, ಶಾಂತರಾಗಿ. ಹೇ ಜನಾರ್ದನ, ಜಾಗರಿತನಾಗು. ಶಬರಿಗ ಭಯವನಿತ್ತ ಪ್ರಭುವೇ, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳ್ಗೋ. ಏನು ನಿನ್ನಯ ಲೀಲೆ ದೀನ ದಯಾಳೋ. ಶೀಘ್ರದಿಂ ಜಾಗೃತನಾಗಿ, ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ. ಪರಮ ಕೃಪಾಳೋ. ವಾಸುದೇವ, ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಪರಮಾತ್ಮ ವಾಸುದೇವ, ನಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ನಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ವಾಸುದೇವ, ಜನಾರ್ದನ, ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಜಗವ ಬೆಳಗಿದೆ. ಜನಾರ್ದನ, ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಜಗವ ಬೆಳಗಿದೆ. ಭೃಗು ಮುನಿ ದರ್ಪದ ಹತ್ತಿಯ ನಳಿಸಿ ಲೋಕವ
ದ್ರೌಪದಿ ಸಭೆಯೊಳಗೆ ಅಪಮಾನ ಸಹಿಸದೆ ಮೊರೆ ಇಡಲು ಅಂದು ದ್ರೌಪದಿ ಸಭೆಯೊಳಗೆ ಅಪಮಾನ ಸಹಿಸದೆ ಮೊರೆ ಇಡಲು ಪರಿಣತಿ ಬಂದು ಕಾಯ ನೀನಂದು ಇಂದು ಮೌನವೇ ಜನಾರ್ದನ ಪರಮಾತ್ಮ ಜನಾರ್ದನ ಪರಿಣತಿ ಬಂದು ಕಾಯ ನೀನಂದು ಇಂದು ಮೌನವೇ ಜನಾರ್ದನ ಇಂದು ಶಯನ ಸುಂದರ ವದನ ಓ ಇಂದು ಶಯನ ಸುಂದರ ವದನ ಹೇಗಿತೋ ಲೋಕದ ಭವ ಬಂಧನ ಹೇಗಿತೋ ಲೋಕದ ಭವ ಬಂಧನ ಓ ಇಂದು ಶಯನ ಸುಂದರ ವದನ ಹೇಳೋ ಜನಾರ್ದನ. ಏ ಜನಾರ್ದನ, ಜಾಗರೀತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಮೃತ್ಯುವನ್ನು ಅರಿಸಿ ಅಮೃತತ್ವವನ್ನು ಕೊಡು. ಅಂಧಕಾರವ ಅರಿಸಿ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಹೇಳು ಚಕ್ರಪಾಣಿ, ಹೇಳು. 3 ಲೋಕದ ಮಂಗಳವೂ ನಿನ್ನನ್ನೇ ಸೇರಿದೆ. ಯಾರು? ಧನಂಜಯ. ಪರಮಾತ್ಮ, ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಚಚೆ, ಚರಣದಡಿಯಲ್ಲೇಗೆ ಕುಳಿತೆ ಮಿತ್ರ. ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ. ಅದುವೇ ಮಹಾಪ್ರಸಾದ. ವಾಸುದೇವ, ಯಾರು? ನಾನು ಗುರುಕುಲ ಚಕ್ರೇಶ್ವರ ಸೋಮನಾಥ್. ಸುಯೋಧನ. ಬಂದು ಎಷ್ಟು ಹೊತ್ತಾಯಿತು? ಸೌಖ್ಯವೇ? ಎಲ್ಲರೂ ಕುಶಲವೇ? ಬಂದವನು ನೀನಾದರೂ ಎಚ್ಚರಿಸಬಾರದೆ ಭಾವ? ಭಾವ, ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ. ಭಾವ, ಮಾಮ ರಮಣ, ನಿದ್ರೆ ಮಾಡುವುದನ್ನು ಎಚ್ಚರಿಸಬಹುದು, ಆದರೆ ನಿದ್ರಾ ವೇಷಧೋರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಎಷ್ಟು ಹೊತ್ತಾದರೂ ಎಚ್ಚರಗೊಳ್ಳದ ನೀನು ನಿನ್ನ ಮಿತ್ರ ಅರ್ಜುನನು ಬಂದ ಕೂಡಲೇ ಎಚ್ಚರಗೊಂಡೇ ಅಲ್ಲ. ಬಹಳ ಚೆನ್ನಾಗಿದೆ ನಿನ್ನ ನಾಟಕ. ಹಾಗೇನಿಲ್ಲ ಭಾವ, ನೀನು ಬಂದದ್ದನ್ನು ನಾನು ಗಮನಿಸಲಿಲ್ಲ. ಅದಿರಲಿ, ನೀವೀರುವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವೇನು? ಕೃಷ್ಣ, ನಮಗೂ ಈ ಪಾಂಡವರಿಗೂ ಯುದ್ಧವು ಪ್ರಾರಂಭವಾಗಿರುವುದು. ಆದ್ದರಿಂದ ನಿನ್ನ ಸಹಾಯವನ್ನು ಬೇಡದು ನಾನಿಲ್ಲಿಗೆ ಬಂದಿರುವೆನು. ಏನು, ನಿಮಗೂ ಪಾಂಡವರಿಗೂ ಯುದ್ಧವೇ? ಹೌದು ಭಾವ. ಯುದ್ಧದ ವಿಚಾರದಲ್ಲಿ ನಿನಗೊಂದು ಸಲಹೆ ಇರುವುದು ಭಾವ. ಏನು ಆ ನಿನ್ನ ಸಲಹೆ? ಬಲ್ಲೆಯ ಈ ಅಲೋಕ ರಾಜರಾಳಿದ ಮರ್ಮ. ಭಾವ, ಕೃಷ್ಣ, ಬಲ್ಲೆಯ ಈ ಅಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದಿರ ಮಾನವ ಆಸೆಯೇಕೋ ನಿರಾಸ. ಭಾವ. ಕೃಷ್ಣ, ಅರ್ಜುನ, ಭರತ ಕಂಡ ಪ್ರಳಯದಿಂದ ಲಾಭಯ ಸಂತಾಪ ದುರಿತ ಬೇಡವೋ ಈ ಹಠ. ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭಯ ಲಾಭಯಾರಿಗೋ. ಭವ,
ಭರತ ಭೂಮಿ ಆಳ ಬಯಸಿ ಭವ ಅನುಜರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಬಂಧು ಬಳಗ ರಕ್ತದಿಂದ ಬಂಧು ಬಳಗ ರಕ್ತದಿಂದ ಬಂಧು ಬಳಗ ರಕ್ತದಿಂದ ಮಾರಣ ಹೋಮ ಮಾಡಬೇಡ ಭ್ರಾಂತನಾಗಿ ಬೇಡ ಮಾರಣ ಹೋಮ ಮಾಡಬೇಡ ಭ್ರಾಂತನಾಗಿ ಬೇಡ ಭರತ ಕಂಡ ಪ್ರಳಯದಿಂದ ಲಾಭಯ ಸಂತಾಪ ತುರಿತ ಬೇಡವೋ ಈ ಹಠ ಸಮರಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಲಾಭಯಾರಿಗೋ ಭಾವ ಕೃಷ್ಣ ಹಿಂದೆ ನಳ ನೌಷ ದಿಲೀಪ ಹರಿಶ್ಚಂದ್ರಾದಿಗಳು ಈ ಭೂಮಿಯನ್ನು ಆಳಲಿಲ್ಲವೇ? ಅವರು ಮರಣಾದ ನಂತರ ಈ ಭೂಮಿಯು ಅವರ ಹಿಂದೆ ಹೋಗಲಿಲ್ಲ. ಸಿರಿ ಸಂಪತ್ತು ಶಾಶ್ವತವಲ್ಲ. ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ಬಾಳು ಭಾವ. ಕೃಷ್ಣ ರೋಜು ನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತ ನಾನು ನಿಪುಣನು. ನಿನ್ನ ಉಪದೇಶವನ್ನು ಬಿಟ್ಟು ನನಗೆ ನೀನು ಸಹಾಯವನ್ನು ಮಾಡು. ಇದರ ಮೇಲೆ ನಿನ್ನ ಇಚ್ಛೆ ಅರ್ಜುನ. ಪರಮಾತ್ಮ, ನೀನು ಕೂಡ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಬಂದೆ ಎಂದು ತೋರುವುದು. ಹೌದು ಜನಾರ್ದನ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ನೀವು ನಿದ್ರೆಯಿಂದ ಎಚ್ಚರಗೊಂಡ ತಕ್ಷಣ ಮೊದಲು ನನ್ನ ಮೇಲೆ ಕೃಪಾದೃಷ್ಟಿಯು ಬಿದ್ದಿತು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು. ಕೃಷ್ಣ ಭಾವ, ನೀನು ನಮ್ಮಿಬ್ಬರಿಗೂ ಸಮಾನ ಬಂಧು. ಮೊದಲು ಯಾರು ನಿನ್ನ ಬಳಿಗೆ ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷರು ವಹಿಸಿದರೆ ಧರ್ಮವನ್ನು ಪಾಲಿಸಂತಾಗುವುದು. ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವುದರಲ್ಲಿ ಸಂದೇಹ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಎಲ್ಲ ಕಪಟಿ ಅರ್ಜುನನಾದರೂ ನಿನಗಿಂತ ಚಿಕ್ಕವನು. ತನಗೆ ಬೇಕಾದದ್ದನ್ನು ಮೊದಲು ಕೇಳುವ ಅಧಿಕಾರ ಅವನಿಗಿದೆ. ಕೃಷ್ಣ ಹಾಗೆಂದು ದುಡುಕುವುದು ಬೇಡ. ಇಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರ ಭಟರುಗಳಿಂದ ಕೂಡಿದ ಅಕ್ಷೋಹಿಣಿ ಯಾದವ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ಅರ್ಜುನ, ಪರಮಾತ್ಮ, ನಿನಗೆ ಯಾವುದು ಬೇಕು? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ಮಗನು ನಿರಾಯುಧನಾದ ಇವನಿಂದ ನನಗೇನು ಕೆಲಸ? ಕೃಷ್ಣ, ನನಗೆ ಇನ್ನ ಅಕ್ಷೋಣಿ ಸೈನ್ಯವೇ ಸಾಕು. ಬಲ ಭಾವ ಬಲ. ನಿನ್ನ ಪರಾಕ್ರಮಕ್ಕೆ ತಕ್ಕದ್ದನ್ನೇ ಪಡೆದುಕೊಂಡೆ. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಡೆ. ಬಲ ಬಲ ಕಪಟ ನಾಟಕ ಸೂತ್ರಧಾರಿ ಬಲ. ನಿನ್ನ ಕಣ್ಸನ್ನೆಯಿಂದ ನಿನ್ನ ಭಕ್ತರನ್ನು ಎಚ್ಚರಿಸುವ ನಿನ್ನ ಕಪಟ ಮೋಸವನ್ನು ನಾನೇನು ತಿಳಿಯದನೆಂದು ಭಾವಿಸಿದೆಯ? ಬಳಿರೇ ಏನಿತು ಕಣ್ಸೊನ್ನೆಯ ಕಪಟ ಮೋಸ. ಕೃಷ್ಣ ಭಾವ, ಬಳಿರೇ ಏನಿತು ಕಣ್ಸೊನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಶತ್ರುವಾಹ ಪ್ರಚಂಡ ರಕ್ತಕೋಡಿಯ ಅರಿಸೆ.
ಮತ್ತು ತಾಂಡವ ಪ್ರಣಯ ಸಿಂಹನಾದ ಧರಣಿಪ ಅಸಂಚತಿರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ಆಯುಧವಂ ಧರಿಸದಿರೇ ಆಯುಧವಂ ಧರಿಸದಿರೇ ಈ ಪಾಂಡವರ ಅದೆಂದು ಪಾಲಿಕೆಯ ಓಡುವೆಯಿನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ಕೃಷ್ಣ ಭಾವ ಕೋಡ್ಗಿಚ್ಚಿನಂತೆ ಮಾರ್ಗರು ಬರುತ್ತದೆ ಸಂಗ್ರಾಮದಲ್ಲಿ ಆಯುಧ ನಡೆದು ಯಾರ ಪಕ್ಷ ವಾಯು ಕಾದಾಡುವುದಿಲ್ಲ ಎಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದೀಯ ಜೋಕೆ ಭಾವ ಆಡಿದ ಮಾತನ್ನು ಮಾಡಿದ ಪ್ರತಿಜ್ಞೆಯನ್ನು ಎಂದಿಗಾದರೂ ಮರೆಯುವುದುಂಟೆ. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಕೃಷ್ಣ ಭಾವ ನೀನು ಬಲು ಕಪಟಿ ಬಲು ಮಾಯಾವಿ, ಆದ್ದರಿಂದ ಮೊದಲು ನೀನೇ ನಡೆ. ಆಗಲಿ ನಡೆ ಭಾವ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆಯೇ ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವೂ ಆದ ಭಗವಾನ್ ವಾಸುದೇವನು ನನ್ನ ಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ರಣಿಯು ಪಾಂಡವರ ಪಕ್ಷವನ್ನು ವಹಿಸಿದನು. ಈಗ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಅರ್ಜುನ ಅರ್ಜುನ ಪರಮಾತ್ಮ ಅರ್ಜುನ, ಪರಮಾತ್ಮ ಎಂಥ ಅಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಪರಮಾತ್ಮ, ಪರಾಜಯಕ್ಕೆ ಆಹ್ವಾನ ಕೊಟ್ಟವನು ನಾನಲ್ಲ, ಆ ದುರ್ಯೋಧನ. ವಾಸುದೇವ, ಅರ್ಜುನ ಮಾಧವನಿನ್ನಯ ದಯದೇ ದಯದಿ, ಮಾಧವನಿನ್ನಯ ದಯದೇ ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದೇ. ಅರ್ಜುನ ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದೇ. ಮುರಹರೆ ನಿರ್ಣಯ ಒಲುಮೆಯ ಬನದೇ. ಮುರಹರೆ ನಿರ್ಣಯ ಒಲುಮೆಯ ಬನದೇ. ಮಾಧವ ನಿರ್ಣಯ ದಯದೇ. ಅರ್ಜುನ ಕಾತರವೇ ತಗೆ ವಿಜಯ ವಿಜಯ, ಕಾತರವೇ ತಗೆ ವಿಜಯ. ಕರದೊಳು ಗಾಂಡಿವ ವಿಜಯೋ ದೃಢದೆ. ಅರ್ಜುನ ಕರದೊಳು ಗಾಂಡಿವ ವಿಜಯೋ ದೃಢದೆ. ಎದೆಗಿಡದಿರು ಜೋಕೆ ಕಡುದಿರಲಿ ನೆನೆಸಿ. ಎದೆಗಿಡದಿರು ಜೋಕೆ ಕಡುದಿರಲಿ ನೆನೆಸಿ. ಕಾತರವೇ ತಗೆ ವಿಜಯ ವಿಜಯ. ಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ ಕೃಷ್ಣ
ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸವೇನದು ಸಾಧಿಸುವವ ನಾನು ಸಾಹಸವೇನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯವೇ ದಯವೇ ನಿನ್ನಯ ದಯವೇ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸು ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸು ಅನವರತವು ನಿನ್ನ ಬಿಡದಲ್ಲೇ ಪೊರೆವೆ ಅರ್ಜುನ ಅನವರತವು ನಿನ್ನ ಬಿಡದಲ್ಲೇ ಪೊರೆವೆ ಮನದನು ಮಾನವ ಪಾರ್ಥ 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 ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಅರ್ಜುನ ಮನದ ಅನುಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಅರ್ಜುನ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯ ಭಯವೇತಕ್ಕೆ ಇನ್ನು ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು ಸಾಧಿಸು ಕಾರ್ಯ ಭಯವೇತಕ್ಕೆ ಇನ್ನು ಅರ್ಜುನ ಸಾಧಿಸು ಕಾರ್ಯ ಭಯವೇತಕ್ಕೆ ಇನ್ನು ಕಾತಕ್ಕೆ ವಿಜಯ ವಿಜಯ ರವೇತಕ್ಕೆ ವಿಜಯ ವಿಜಯ ಪಾರ್ಥ ಗಾಂಧೀವಿ ಅರ್ಜುನ ಪರಮಾತ್ಮ, ನಾವು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ಕೃಷ್ಣ. ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನನಗೊಂದು ಗತಿಯನ್ನು ತೋರಿಸು. ನಿನ್ನ ಈ ವರದ ಹಸ್ತಗಳು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನೂ ನೋಡುವೆ, ಶತ್ರುಗಳೂ ನೋಡುವರು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಅರ್ಜುನ ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಅರ್ಜುನ, ಅಂತೂ ನಿನ್ನ ಒಳ್ಳೆಯ ಮಾತಿನಿಂದ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಧನ್ಯನಾದೆನು ಪ್ರಭು, ಧನ್ಯನಾದೆನು ಪರಮಾತ್ಮ. ಅರ್ಜುನ, ಪರಿಪರಿಯ ಪರಿಭವದಿಂದ ಧರೆಯೊಳು ನೊಂದೆವು ನಾವು ದೇವಾ. ದೇವಾ, ಪರಿಪರಿಯ ಪರಿಭವದಿಂದ ಧರೆಯೊಳು ನೊಂದೆವು ನಾವು ದೇವಾ. ಪರಿಹರಿಸಿ ಕಾಯುವ
ಸದನದಲ್ಲಿ ಶಿರವಾಯಿಡುವೆ. ಪರಿಹರಿಸಿ ಕಾಯುವ ಹುಡುಗೆ, ಸದನದಲ್ಲಿ ಶಿರವಾಯಿಡುವೆ. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಹರಿಯೇ, ಮನನಾದೆನ ಇಂದು ತವ ಚರಣದ ಬಲವೇ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಸದನದಲ್ಲಿ ಕುರುಪತಿ ಜಯವ ಹದಗೆಡಿಸಿ ಧರ್ಮವ ಪೊರೆವ ದೇವ. ಸದನದಲ್ಲಿ ಕುರುಪತಿ ಜಯವ ಹದಗೆಡಿಸಿ ಧರ್ಮವ ಪೊರೆವ ದೇವ. ಪಾದವನ್ನಿ ನೀನಗುವುದು ಪಾದವಿಲ್ಲದೆ ಪವನರಿಸಿದೆಯ. ಪಾದವನ್ನಿ ನೀನಗುವುದು ಪಾದವಿಲ್ಲದೆ ಪವನರಿಸಿದೆಯ. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಹರಿಯೇ, ಧನ್ಯನಾದೆನ ಇಂದು ತವ ಚರಣದ ಬಲದಿ. ಧನ್ಯನಾದೆನ, ಧನ್ಯನಾದೆನ, ಧನ್ಯನಾದೆನ. ಪರಮಾತ್ಮ, ಅರ್ಜುನ, ನನಗಿನ್ನು ಅನುಮತಿಯನ್ನು ಕೊಡು ದೇವ. ನಾನಿನ್ನು ಪುನಃ ನೋಡುವೆನು. ಅರ್ಜುನ, ಇಲ್ಲಿ ನಡೆದ ವಿಚಾರವನ್ನು ಧರ್ಮ ಭೀಮಾದಿಗಳಿಗೆ ತಿಳಿಸು. ನಿನಗೆ ಮಂಗಳವಾಗಲಿ. ಹೋಗಿ ಬಾ ಪಾರ್ಥ. ಎಂದು ನನ್ನ ದ್ವಾರಕೆ ಯಾತ್ರೆಯು ಅಪರವಾಯಿತು. ಗುರು ಬಲರಾಮದೇವ ಸೇರಿದಂತೆ ಸಮಸ್ತ ಯಾದವ ಸೈನ್ಯವು ನನ್ನ ವಶವಾಗಿತ್ತು. ಎಲ್ಲರವಾ ದುರ್ಯ ಪಾಂಡವ ಕೋಡ್ಗಿಚ್ಚಿನಂತೆ ಬೋರ್ಗೆರೆದು ಬರುತ್ತಿರುವ ಘೋರ ಸಂಗ್ರಾಮದಲ್ಲಿ ಈ ನನ್ನ ಹುಟ್ಟಿನ ಗದೆಯಿಂದ ನಿನ್ನ ಹೊಡಲಂ ಸೀಳದೆ ಹೋದರೆ ನಾನು ಗಾಂಧಾರ್ಯ ಗರ್ಭ ಸಂಜಾತನೆ ಅಲ್ಲ. ಈ ಅಖಂಡ ಸಾಮ್ರಾಜ್ಯ ಭವ್ಯ ಭಾರತ ಹಸ್ತಿನಾವತಿಯ ರತ್ನ ಸಿಂಹಾಸನವು ನನ್ನ ಮುಷ್ಟಿಯಲ್ಲಿರಬೇಕು. ಹಸ್ತಿನಾವತಿಯ ವಜ್ರ ಕಿರೀಟವು ನನ್ನ ತಲೆಯಲ್ಲಿ ಪ್ರರಾಜಿಸುತ್ತಿರಬೇಕು. ಈ ಕುರುಕ್ಷೇತ್ರವು ಯುದ್ಧ ಕ್ಷೇತ್ರವಾಗಬೇಕು. ಯುದ್ಧ ಕ್ಷೇತ್ರ ಧರ್ಮ ಕ್ಷೇತ್ರವಾಗಬೇಕು. ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದು ಬಂದ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆನ್ನ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದು ಬಂದ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆನ್ನ ಪಾಂಡವ ಸೈನ್ಯ. ಪಾಂಡವ ಸೈನ್ಯ ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ. ಭೀಷ್ಮ ಕೌತಿ ದ್ರೋಣ ಅಶ್ವತ್ಥಾಮರು ಶಲ್ಯ ಶಕುನಿ ಸೈನ್ಯವಾದಿ ಮಹಾರಥಿಕರು. ಭೀಷ್ಮ ಕೌತಿ ದ್ರೋಣ ಅಶ್ವತ್ಥಾಮರು ಶಲ್ಯ ಶಕುನಿ ಸೈನ್ಯವ ಮಹಾರಥಿಕರು. ಮಹಾರಥಿಕರು ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ.
ಆ